89ರ ಚುನಾವಣೆ ಜನತಾದಳದಿಂದ ಅಂಬರೀಶ್ ಅವ್ರನ್ನ ಎಂ ಪಿ ಮಾಡ್ತೀರಿ ಅಂದ್ರೆ ನಿಮ್ ಶಕ್ತಿ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದವರು ಎಮ್ ಎಲ್ ಎ ಆಗಿ ಇನ್ನೊಬ್ಬರನ್ನ ಎಂ ಪಿ ಮಾಡೋದು ಬೇರೆ. 2019ರಲ್ಲಿ ಸೋತಿರ್ತೀರಿ, ಡೆಡ್ ಆರ್ಸ್ ಹಂಗೆಲ್ಲ ಕೇಳಿಸ್ಕೊಂಡಾಗ್ಲೂ ಸಹ ಸುಮಲತಾ ಅವ್ರನ್ನ ಗೆಲ್ಸಿ ಲೋಕಸಭೆ ಕಳಿಸ್ತೀರಿ. ಯಾರ್ಯಾರ್ದ ವಿರುದ್ಧ ಚುನಾವಣೆ ಮಾಡಿ ಗೆಲ್ಸ್ಬಿಟ್ಟಿದ್ದೀರಿ, ಈಗ ಕುಮಾರಸ್ವಾಮಿ ಅವ್ರನ್ನ ಸುಮಲತಾ ಅವ್ರನ್ನ ಎಲ್ಲ ಒಟ್ಟಿಗೆ ಎದುರಿಸ್ಬೇಕಲ್ಲ ಒಟ್ಟೊಟ್ಟಿಗೆ. ಅದಕ್ಕೆ ನಾನು ಅದಕ್ಕೆ ಕೇಳಿದ್ದು, ಅಧಿಕೃತ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವ್ರು ಇರ್ಬೋದೇನೋ, ನಿಜವಾದ ಅಭ್ಯರ್ಥಿ ಚಲುರಾಯ ಸ್ವಾಮಿ ಅಂತ. ಬಹುಶಃ ಎಲ್ಲ ಟಿವಿಲೂ ಹಂಗಂತ ಆಗ್ತಾರೆ ಅಂತಾರೆ, ನಾನು ಟಿವಿ ನೋಡಕ್ಕೆ ಆಗಿಲ್ಲ. ಚಲುರಾಯ ಸ್ವಾಮಿ ವರ್ಸಸ್ ಕುಮಾರಸ್ವಾಮಿ, ಸ್ವಾಮಿ ವರ್ಸಸ್ ಸ್ವಾಮಿ ಅಂತ ಆಗ್ತಾರೆ ಅಂತ. ನಾನು ಅಷ್ಟೊಂದು ದೊಡ್ಡವನಲ್ಲ, ಅವ್ರಿಗೆ ಸವಾಲು ಹಾಕೋದು, ಅವ್ರ ಎದುರುಗಡೆ ನಾನೇ ಕ್ಯಾಂಡಿಡೇಟ್ ಅನ್ನೋದು ಇಲ್ಲ. ಬಟ್ ನನಗೆ ಒಂದೇ ಒಂದು, ಈ ಜಿಲ್ಲೆ ಬಗ್ಗೆ ಅತ್ಯಂತ ಭಾಳ ಒಂದು ಅಭಿಮಾನ ಇದೆ. ಜಿಲ್ಲೆಯ ಅಭಿವೃದ್ಧಿ ಭಾಳ ಹಿನ್ನಡೆ ಆಗಿದೆ. ಇವತ್ತು ಸಿದ್ದರಾಮಯ್ಯನವರು ಐ ಬೇಡ ಕಣೋ ಚಲುವರಾಯ ಸ್ವಾಮಿ, ತಮಾಷೆ ಅಲ್ಲ. ನಾನು 69,000 ಕೋಟಿಯ 59,000 ಕೋಟಿ ಈ ಸಲ ಇಡಬೇಕಾಗತ್ತೆ ಅದು, ಮುಂದಿನ ವರ್ಷಕ್ಕೆ ಸ್ಟೇಬಲ್ ಆಗುತ್ತೆ ಗೌರ್ಮೆಂಟ್, ಅವಾಗ ಮಾಡೋಣ ಅಥವಾ ಮಧ್ಯದಲ್ಲಿ ಮಾಡೋಣ. ಆಗಲ್ಲ ಕಣಪ್ಪ, ಇಲ್ಲ ಇಲ್ಲ, ನನ್ನ ಮನಸ್ಸನ್ನು ಅನ್ಕೊಂಬಿಟ್ಟಿದ್ದೀನಿ, ಶುಗರ್ ಫ್ಯಾಕ್ಟ್ರಿ ನಾವು ಮಾಡ್ತೀನಿ ಅಂತ ಅನ್ಕೊಂಬಿಟ್ಟಿದ್ದೀನಿ. ದಯವಿಟ್ಟು ನೀವು ಬೇಜಾರು ಮಾಡಬೇಡಿ, ನನಗೆ ಹಣಕಾಸಿನ ಹೇಗೋ ಹೋಗಿ ಸದ್ದುಗಿಸ್ಕೊಂಡು ಹೋಗೋಣ. ಒಂದು ಯಾವಾಗ ಆಗುತ್ತೆ ಶುಗರ್ ಫ್ಯಾಕ್ಟ್ರಿ? ಈ ಚುನಾವಣೆ ಆಯ್ತಿದ್ದಂಗೆನೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದನ್ನು ಪ್ರೋಸೆಸ್ ಮಾಡ್ತೀವಿ. 6 ತಿಂಗಳಿಗಾಗತ್ತೋ 8 ತಿಂಗಳಿಗಾಗತ್ತೋ ಶಂಕುಸ್ಥಾಪನೆ ಮಾಡ್ತೀವಿ. ಸೊ ಅಂತಂತವಾಗಿ ಮಾಡಬೇಕಾಗುತ್ತೆ. ಲೋನ್ ತಗೋತೀನಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ. ಸೊ ಬಹುಶಃ ಈ ಅವಧಿ ಒಳಗಡೆ ಹೊಸ ಶುಗರ್ ಫ್ಯಾಕ್ಟ್ರಿ ಚಾಲನೆ ಮಾಡ್ತೀವಿ ಅಂತ ಅನ್ಕೋತೀನಿ. ಏನು ಕಾನೂನಲ್ಲಿ ಟೆಕ್ನಿಕಲಿ ಏನು ಪ್ರಾಬ್ಲಮ್ ಆಗದೆ ಇದ್ರೆ ಈ 4 ವರ್ಷ ಅವಧಿನಲ್ಲಿ ಹೊಸ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಅದ್ರ ಮೇಲೆ ಏನಾದ್ರು ಅನಾಹುತ ಅದು ಯಾವುದೋ ಒಂದು ಸಂದರ್ಭ ಬಂದು 6 ತಿಂಗಳು ಲೇಟ್ ಆದರೆ ಗೊತ್ತಿಲ್ಲ, ಅದನ್ನು ಅನ್ಕೊಂಡಿದ್ದೀನಿ. ಸೊ ಬಟ್ ಕೃಷಿ ವಿಶ್ವವಿದ್ಯಾಲಯನೇ ಬಹುಶಃ ಬೇಗ ಸ್ಟಾರ್ಟ್ ಮಾಡಿ, ಬೇಗ ಅಲ್ಲೆ ಕಮಿಟಿ ಮಾಡಿದ್ದೀನಿ, ಕಮಿಟಿ ರಿಪೋರ್ಟ್ ತಗೋತೀನಿ, ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಹೇಳಿದಾಗ ಸಿದ್ದರಾಮಯ್ಯನವರು ನನಗೆ, ಅವ್ರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕಾಗಿತ್ತಲ್ಲ, 31 ಜಿಲ್ಲೆನಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ಎಲ್ಲೂ ಅನೌನ್ಸ್ ಮಾಡಲ್ಲ, ಎಲ್ಲ ಮುಂದಕ್ಕೆ ಕೊಡ್ತೀನಿ ಅಂತಾರೆ, ನನಗೆ ಮಾಡ್ತಾರಲ್ಲ ಪಾಪ ಸಿದ್ದರಾಮಯ್ಯನವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕಲ್ಲ ನಾವು. ಅವರು ಜಾತೀಯತೆ ಅದು ಇದು ಹೇಳ್ತಾರೆ ನಮ್ಮ ಜನತಾದಳದವರು ಬಿ ಜೆ ಪಿಯವರು, ಬಟ್ ಅದು ನನಗೆ ಸಹಾಯ ಮಾಡೋರಲ್ಲ ಅವರು. ನಾನು ಹಿಂಗೆ ಸಿದ್ದರಾಮಯ್ಯನವರು ಮಂಡ್ಯ ವಿರೋಧಿ ಅಂತ ಹೇಳೋಕ್ಕಾಗತ್ತೆ? ನಾನು ಹಿಂಗೆ ಸಿದ್ದರಾಮಯ್ಯನವರು ಜಾತಿ ವಿರೋಧಿ ಅನ್ನೋಕ್ಕಾಗತ್ತೆ? ನನಗೇನು ಆ ಥರ ಅನಿಸಿಲ್ವಲ್ಲ. ಸೊ ಡಿ ಕೆ ಶಿವಕುಮಾರ್ ಅವರು ನನ್ನ ಜೊತೆ ನಿಲ್ತಾರೆ, ಅವರು ಒಬ್ಬರು ಒಕ್ಕಲಿಗರ ಮಹಾನ್ ನಾಯಕರು. ಇವತ್ತು ಈ ಹೆಸರು ಹೇಳಿದ ತಕ್ಷಣವೇ ಆಯ್ತಪ್ಪ ನಿನ್ನ ಇಷ್ಟ ಅಂತಾರೆ. ವೇಣುಗೋಪಾಲ್ ನಿನ್ನ ಇಷ್ಟ, ನೀನು ಯಾರನ್ನಾರ ಕ್ಯಾಂಡಿಡೇಟ್ ಮಾಡ್ಕೊ, ನಿಂಗೆ ಗೆಲ್ಲಬೇಕಷ್ಟೇ, ಗೆದ್ಕೊಂಬರ್ಬೇಕಷ್ಟೇ ಅಂತಾರೆ. ಇವತ್ತು ನನಗೆ